ಎಲ್ಲರಿಗೂ ನಮಸ್ಕಾರ. ಮಳೆಗಾಲ ಸ್ಟಾರ್ಟ್ ಆಯಿತು. ಮಳೆಗಾಲ ಅಂತ ಅಂದ್ರೇ ಮಕ್ಕಳಿಗೆ ತುಂಬ ಖುಷಿ, ಅಲ್ಲೋಗಿ ಚೆನ್ನಾಗಿ ಆಟ ಆಡ್ಬೋದು ಅಂತ. ಆದರೆ ಪೇರೆಂಟ್ಸ್ಗೆ ಅದೇ ತುಂಬ ದೊಡ್ಡ ಗಾಬರಿ. ಯಾಕೆ ಅಂತ ಅಂದರೆ ಮಳೆಯಲ್ಲಿ ಕೋಲ್ಡ್, ಕಾಫ್, ಫೀವರ್ ಇದೆಲ್ಲ ಜಾಸ್ತಿ ಆಗುತ್ತೆ ಅಂತ. ಸೊ ಆ ಎಲ್ಲದಕ್ಕೂ ನನ್ನ ಹತ್ರ ಒಂದು ಆಯುರ್ವೇದಿಕ್ ಕಷಾಯ ಇದೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಕಷಾಯ ಯಾವ ರೀತಿ ಮಾಡ್ಕೊಳ್ಳೋದಂತ ಅಂದರೆ, ಮೊದಲಿಗೆ ಒಂದು ಫುಲ್ ಗ್ಲಾಸ್ ವಾಟರ್ ತಗೊಳ್ಳಿ. ಅದರ ನಂತರ ಒಂದು ಎಲೆ ತೊಗೊಂಡಿದ್ದೀನಿ, ಪೀಸ್ ಮಾಡಿ ಹಾಕ್ಕೊಳ್ಳಿ. ಅದರ ನಂತರ 2 ದೊಡ್ಡ ಪತ್ರೆ ತೊಗೊಂಡಿದ್ದೀನಿ, ಇದನ್ನು ಪೀಸ್ ಮಾಡಿ ಹಾಕ್ಕೊಳ್ಳಿ. ಅದರ ನಂತರ ಒಂದು ಸ್ವಲ್ಪ ತುಳಸಿ ತೊಗೊಂಡಿದ್ದೀನಿ, ತುಳಸಿ ಮತ್ತು ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದೇ ಒಂದು ಕಸ್ತೂರಿ ಮಾತ್ರೆ, ಕಸ್ತೂರಿ ಪಿಲ್ಸ್ ಅಂತ. ಸೊ ಇಷ್ಟು ಹಾಕ್ಕೊಂಡು ನಿಮ್ಮ ಕಷಾಯ ರೆಡಿ. ನೋಡಿ, ಈ ರೀತಿ ಆಗಿರುತ್ತೆ. ಅರ್ಧ ಆಗಿದೆ ಅಂತ ಅನಿಸಿದ್ರೆ ನೀವು ಅದನ್ನು ಗ್ಲಾಸಿಗೆ ಹಾಕಿ ನೋಡ್ಕೋಬೋದು, ಅರ್ಧ ಗ್ಲಾಸ್ ಇದೆನಾ ಅಂತ. ನೋಡಿ, ಅರ್ಧ ಗ್ಲಾಸ್ ಇದೆ. ಸೊ ಇದನ್ನು 1 ವರ್ಷ ಮೇಲೆ ಇರೋ ಮಕ್ಕಳಿಗೆ ಮಾತ್ರ ಕೊಡಬೇಕು. 1 ವರ್ಷ ಮೇಲೆ 2 ವರ್ಷ ತನಕ ಅಂತ ಅಂದರೆ ಇಲ್ಲಿ ನೋಡಿ, ನಾನು 10 ml ತೊಗೊಂಡಿದ್ದೀನಿ. 10 ml ಮೆಷರಿಂಗ್ ಕಪ್ಪಲ್ಲೇ ನೀವು ಕೊಡಬೇಕು. 10 ml ಕೊಡಿ. ಕಷಾಯ ಯಾವ ರೀತಿ ಮಾಡೋದು ಅಂತ ನೋಡಿದ್ದೀರಾ. ಇವಾಗ ಆ ಕಷಾಯನ ಯಾವ ರೀತಿ ಯೂಸ್ ಮಾಡೋದು, 1 yearಯಿಂದ 5 years ತನಕ ಮಕ್ಕಳಿಗೆ ಕಸ್ತೂರಿ ಮಾತ್ರೆ ಹಾಕಿ ನಾನು ಮಾಡಿ ತೋರಿಸಿದ್ದೇನೆ. 1.5 year ಎಬೋ ಇದೆ ಅಂದರೆ 5 ml ಕೊಡಿ. 2 years ತನಕ ಅಂದರೆ 10 ml ಕೊಡಿ. 3 to 4 years ಅಂತ ಅಂದರೆ 15 ml ಕೊಡಿ. 4 to 5 years ಅಂತ ಅಂದರೆ 20 ml ಕೊಡಿ. ಈ ರೀತಿ ನಿಮ್ಮ ಬಾಬು ಯಾವ ವಯಸ್ಸು ಅಂತ ನೋಡಿಕೊಂಡು ಸ್ಮಾಲ್ ಕ್ವಾಂಟಿಟಿ ಮಾತ್ರ ಕೊಡಬೇಕು. 5 years ಎಬೋ ಇದ್ದರೆ ಒಂದು ಕಾಳು ಮೆಣಸು ಹಾಕ್ಕೊಡಿ. ಕಸ್ತೂರಿ ಮಾತ್ರೆನ ನೀವು ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಒಂದು ಟೀ ಗ್ಲಾಸಲ್ಲಿ ಒಂದು ½ ಗ್ಲಾಸ್ ತನಕ ಕೊಡ್ಬೋದು ಮಕ್ಕಳಿಗೆ. ಅದೇ ದೊಡ್ಡವರು ಅಂತ ಅಂದರೆ ನೀವು ಟೀ ರೀತಿಯೇ ಮಾಡಿಕೊಂಡು ಕುಡಿಬಹುದು. ತುಂಬ ಟೇಸ್ಟಾಗಿರುತ್ತೆ, ನಿಮಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದದು. ನಿಮಗೆ ಕೋಲ್ಡ್, ಕಾಫ್ ಅದೆಲ್ಲ ಬರಬಾರ್ದು ಅಂತಂದ್ರೂ ಈ ಕಷಾಯನ ವಾರಕ್ಕೆ 1 ಸಲ ಮಕ್ಕಳಿಗೆ ಕೊಟ್ಟು ನೋಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಥ್ಯಾಂಕ್ ಯು. ಹಾಗೂ ಕಲಿಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಕಷಾಯ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ಶೇರ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ.